ನಾನು ತಪ್ಪು ಮಾಡಿಬಿಟ್ಟೆ. ಇಂಥ ಪೆದ್ ನನ್ನ ಮಗನ ಕಟ್ಕೊಂಡ್ಬಿಟ್ಟು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಇವನ ಜೊತೆ ಬಹಳಕ್ಕಾದ್ರೂ ಆಯ್ತದ, ಆಗಕ್ಕಿಲ್ಲ. ಇವನು ಸಾವುಕಾರನಾಗಿರಲಿ, ಆದರೆ ಇಂಥ ಪೆದ್ ನನ್ನ ಮಗನ ಕಟ್ಕೊಂಡಿದ್ದೀನಿ ಅಂತ ಗೊತ್ತಾಗಿ ಊರೇ ನಾಡ್ಕೊಂಡು ನಗ್ತೈತೆ. ಇವತ್ತೆಲ್ಲ ನಾಳೆ ಊರವ್ರಿಗೆಲ್ಲ ಗೊತ್ತಾಗ್ತೈತೆ ನಾನು ಎಂತನ್ನ ಮದುವೆ ಮಾಡ್ಕೊಂಡಿದ್ದೀನಿ ಅಂತೇಳ್ಬಿಟ್ಟು. ನಮ್ಮಮ್ಮ ನೋಡಿದ್ರೆ ಇವಾಗ ಆಗ್ಲೇ ಇವ್ರ ಮನೆ ಯಾವುದು ಅಂತ ಹುಡ್ಕಿಸ್ತೈತೆ. ಈಗ ಏನು ಮಾಡಬೇಕು? ಇವನಿಗೊಂದು ಗತಿ ಕಾಣಿಸ್ಬೇಕಲ್ಲ. ಇವತ್ತು ಮನೆಯಾಗೆ ಯಾರೂ ಇಲ್ಲ. ಇರು, ನಾನು ಪ್ಲಾನ್ ಮಾಡಿರೋ ಪ್ರಕಾರನೇ ಸರಿಯಾಗಿ ಮಾಡ್ತೀನಿ. ರೀ ರೀ ಹೇಳಂಟಿ ರೀ, ನಾನು ನೀವು ಇಬ್ರು ಪ್ಯಾಟೆಗೆ ಹೋಗ್ಬಿಟ್ಟು ಪ್ಯಾಟೆ ಎಲ್ಲ ಓಡಾಡ್ಕೊಂಬಿಟ್ಟು ಬರೋಣ. ಏನಂಟಿ? ಪ್ಯಾಟೆಗೆ ಕರ್ಕೊಂಡು ಹೋಯ್ತಿದ್ಯಾ ನನ್ನ ಎಂಟಿ? ನೀನು ಭಾಳ ಒಳ್ಳೆಯವಳು ಎಂಟಿ, ನೀನು ಭಾಳ ಒಳ್ಳೆಯವಳು ನೀನು. ನಾನು ಭಾಳ ಒಳ್ಳೆಯವಳು ನೋಡು. ನಾನು ನೀನು ಪ್ಯಾಟೆಗೆ ಹೋಗೋ ವಿಷಯನ ಯಾರಿಗೂ ಹೇಳ್ಬೇಡ. ಇನ್ನೇನು ನನ್ನ ಅರ್ಧ ಗಂಟೆಗೆ ಬಸ್ ಐತೆ. ಇಬ್ರು ಹೋಗ್ಬಿಟ್ಟು ಪ್ಯಾಟೆ ಎಲ್ಲ ಸುತ್ತಾಡ್ಕೊಂಬಿಟ್ಟು ಸಂಜೆ ಅಷ್ಟೊತ್ತು ಮನೆಗೆ ಬಂದ್ಬಿಡೋಣ. ಸೈನಾ? ಏನೇನು ಬೇಕು ಹೊಟ್ಟೆ ತುಂಬ ಸಂದಾಗಿ ತಿಂದ್ಬಿಟ್ಟು ತೇಗ್ಬಿಟ್ಟು ಎಲ್ಲ ನಾನು ಓಡಾಡ್ಕೊಂಬಿಟ್ಟು ಬಂದ್ಬಿಡೋಣ. ಹ್ಞೂ ಸರಿ ಆಯಿತು ಎಂಟಿ, ಆಯಿತು. ಸರಿ ಹೋಗ್ಬಿಟ್ಟು ರೆಡಿಯಾಗು. ನಾನು ಅಷ್ಟೊತ್ತಿಗೆ ರೆಡಿ ಆಗ್ಬಿಟ್ಟು ಬರ್ತೀನಿ. ಸರಿ ಆಂಟಿ, ಆಯಿತು. ಬಾ ಮಗನೇ, ನಂಗೆ ಚೆನ್ನಾಗಿ ಗೊತ್ತು ನಿನ್ನಂತವ್ನು ಏನು ಮಾಡಬೇಕು ಅಂತೇಳ್ಬಿಟ್ಟು. ಅಲ್ಲಿ ಹೋಗ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಒಬ್ಬಳೆ ಮನೆಗೆ ವಾಪಸ್ ಬರ್ತೀನಿ. ಬೆಂಗಳೂರಾಗೆ ನೀನು ಅಡ್ರೆಸ್ ಹೆಂಗೆ ಹೇಳ್ತೀಯ ಅಂತ ನಂಗೆ ಸಂದಾಗ ಗೊತ್ತು. ಈ ಅಡ್ರೆಸ್ ಹೇಳಿದ್ರೆ ಇನ್ನೊಂದು ಅಡ್ರೆಸ್ ಹೇಳ್ತೀಯಲ್ವಾ? ಕೆಂಪು ಬಸ್ ಅನ್ನೋದನ್ನು ಮಾತ್ರ ಗೊತ್ತು, ಉಳಿದಿದ್ದೇನು ನಿನಗೆ ಗೊತ್ತಿಲ್ಲ ಅಲ್ವಾ? ಯಾರು ನನ್ನನ್ನು ಕೇಳಲ್ಲ. ಎಲ್ಲೋದಂದ್ರೆ ರಾತ್ರಿ ಮನೆ ಬಿಟ್ಟು ಓಡೋದ ಅಂತ ಹೇಳ್ಬಿಟ್ಟು ಏನೋ ಒಂದು ಸುಳ್ಳು ಸುದ್ದಿ ಒಪ್ಸಿದ್ರೆ ಆಯಿತು. ರೀ ಆಯ್ತಾ? ಇವನೇನು ಮಾತಾಡ್ತಿಲ್ವಲ್ಲ, ಎಲ್ಲ ಹಾಳಾಗೋದ ಅಂತ. ರೀ ಛೇ, ಏನಾದರೂ ಪ್ಲಾನ್ ಮಾಡೋಷ್ಟಕ್ಕೆ ಓಡೋಗಿತ್ತಾನೆ. ಎಲ್ಲ ಹಾಳಾಗೋದ್ನೋ ಇವನು. ಇವತ್ತೈತೆ ಕಣ ನಿಂಗೆ ಮಾರಿ ಹಬ್ಬ. ಅಲ್ಲೇ ಬಿಟ್ಬಿಟ್ಟು ಹಾಳಾಗೋಗಂತ ಬಿಟ್ಬಿಟ್ಟೆ ಬರೋದು ನಿನ್ನ. ಯಪ್ಪ, ಓಡೋಗ್ಬಿಟ್ಟು ಓಡ್ಬರೋಷ್ಟೊತ್ತಿಗೆ ಸುಸ್ತಾಗೋಗ್ಬಿಡ್ತು. ಎಲ್ಲೋಗಿದ್ದೆ? ಅಲ್ಲಿಗೆ ಹೋಗ್ಬಿಟ್ಟು ಬಂದೆ. ಅಯ್ಯೋ, ಎಲ್ಲನ ಹಾಳಾಗೋಗು. ಸರಿ ಬೇಗ ಹೊರಡು, ನಡಿ ಬೇಗ ಬೆಂಗಳೂರಿಗೆ ಹೋಗೋಣ. ಸರಿ ಆಯಿತು. ಎಂಟಿ ಬೆಂಗಳೂರು ಸಿಗ್ತಾ ಎಂಟಿ? ಬಸ್ಸಕ್ಕೆಲ್ಲ ಸುಮ್ಮನೆ ಎಂಟಿ ಅಂತ ಮರ್ಯಾದೆ ಕಳಿಬೇಡ. ಸುಮ್ಮನೆ ನೀನು ಕೂತ್ಕ. ಎಂಟಿ ಅಂದಿದಂಗೆ ಇನ್ನೇನು ಅನ್ಬೇಕು? ಎಂಟಿ ಇನ್ನೂ ಎಷ್ಟು ದೂರ ಐತೆ ಪ್ಯಾಟೆ? ನಾನು ಹೇಳ್ತೀನಲ್ಲ, ಸುಮ್ಕಿರ್ ನೀನು. ಬಂದ್ಮೇಲೆ ನಾನೇ ಹೇಳ್ತೀನಿ. ಇವನು ಕಟ್ಕೊಂಡು ನನಗೆ ಒಳ್ಳೆ ಕರ್ಮ ಆಯ್ತಪ್ಪ. ಎಂಟಿ ಅಲ್ಲಿ ನೋಡು, ಐಸ್ ಕ್ರೀಮ್ ಯೋಸೊಂದವೆ. ಅಲ್ಲಿ ನೋಡು ಎಂಟಿ. ಈಗ ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕೊಂತೀಯಾ? ಸುಮ್ಮನೆ ಐಸ್ ಕ್ರೀಮ್ ಅದು ಇದು ಅದು ಅಂತ ಅಂದ್ಬಿಟ್ರೆ ನಾನು ಪ್ಯಾಟೆ ಕರ್ಕೊಂಡು ಹೋಗಿಲ್ಲ ಅಷ್ಟೇನೆ. ಸುಮ್ಮನೆ ಆಗೋಗ್ಬಿಡ್ತೀನಿ. ಸರಿ ಬಿಡು ಎಂಟಿ, ಸರಿ ಬಿಡು. ಯಾಕೋನಕ್ಕ ಇವತ್ತು ಬಸ್ಸು ಸಿರೋಸ್ ಕಮ್ಮಿ ಆಯ್ತಲ್ವೇ? ಕಣಮ್ಮ, ಬಸ್ ಏನೋ ಕಮ್ಮಿ ರೋಸ್ ಐತೆ. ಅದೇ ಈಗ ಬಸ್ಸುಗಳು ಶಾನೆ ಬಿಟ್ಬಿಟ್ಟವ್ರಲ್ಲ, ಅದಕ್ಕೇನೆ ಎಲ್ಲನೂ ತುಂಬ್ಕೊಂಡು ಒಯ್ತಿರ್ತಾರೆ ಬಸ್ಸುಗಳಿಗೆ. ನಮ್ಮ ಹಳ್ಳಿಗೆ ಬಸ್ ಬಿಟ್ಟಿದ್ದು ಒಳ್ಳೇದೇ ಆಯ್ತು ಕಣಕ್ಕೂ, ಒಳ್ಳೇದೇ ಆಯ್ತು. ಮತ್ತೀಗ ಇನ್ನೇನು ಬಸ್ ಏನೇನಿಯ ಗೊತ್ತಿತ್ತಿರ್ಲಿಲ್ಲ. ಒಂದು ಬಸ್ ಬಂದು ಹೋದ್ರೆ ಅಷ್ಟೇನೇನಿಯ. ಇವಾಗ ಹೆಂಗೋ ಬಿಟ್ಟವ್ರಲ್ಲ 2-3 ಬಸ್ದಾಗ. ಅವ್ನು ಪಕ್ಕದಾಗ ಕುಂತಿರೋರು ಸಾವಕತಿ ಅಳಿಯ ಅಲ್ವೇ? ಕಣಕ್ಕೂ ಸಾವಕತಿ ಅಳಿಯನೇನಿಯ ಬೋಸ್ ಅಂದಕೋನಂತೆ ಮನೆ ಕಡೆ ಎಲ್ಲನೂ ಹುಡುಕ್ತಳ್ ಬಿಡೋಳು ಅಂಥದ್ದು ನೀನಿಯ. ಎಂಟಿ ಇದೇ ಅಲ್ವಾ ಪ್ಯಾಟೆ? ಇದೇ ನೀನಿಯ ಪ್ಯಾಟೆ. ಅಬ್ಬಾ, ಇಲ್ಲೆಲ್ಲ ಓಡಾಡ್ಕೊಂಡು ನಿಧಾನಕ್ಕೆ ಓಡಾಡ್ಕೊಂಡು ಆಮೇಲೆ ಮನೆಗೆ ಹೋಗೋಣ. ಎಂಟಿ ನಂಗೆ ತಿನ್ನಕ್ಕೆಲ್ಲ ಕೊಡಿಸ್ತೀಯ ಅಲ್ವಾ? ಅಯ್ಯೋ, ಶಾನೇನೆ ಕೊಡಿಸ್ತೀನಿ. ಸರಿ ಎಂಟಿ, ಹಂಗಾರೆ ಎಲ್ಲಿ ಬೇಕಾದ್ರೂ ಓಡಾಡ್ತೀನಿ ಎಂಟಿ. ನಾನಂತನೂ ಎಲ್ಲಿ ಬೇಕಾದ್ರೂ ಬರ್ತೀನಿ. ನಡಿ ಎಂಟಿ, ನೋಡೋಣ. ಅಪ್ಪ ನನ್ನ ಮಗನೇ, ನೀನು ಎಲ್ಲಿ ಬೇಕೋ ಅಲ್ಲಿ ಉದುರಿಸಿ ಬಿಟ್ಬಿಟ್ಟು ಆರಾಮಾಗಿ ನಿಮ್ಮದೇ ವಾಪಸ್ ಬಂದ್ಬಿಡ್ತೀನಿ. ನಾನಂತೂ ಊರಿಗೆ ಹೋಗ್ಬೇಕಾರೆ ಒಬ್ಳೇನೇ ಹೋಗೋದು. ಫೀಡೇನು ಬಿಟ್ಟೋದ್ರೆ ನೆಮ್ಮದಿಗೆ ಇನ್ನೊಬ್ನ ಕಟ್ಕೊಂಡು ನೆಮ್ಮದಿಗನ ಇರ್ಬೋದು. ಎಂಟಿ ಪ್ಯಾಟೆ ಬೋಸ್ ಅಂದಕೈತೆ ಎಂಟಿ. ಪ್ಯಾಟೆನಾಗ ಎಷ್ಟು ದೊಡ್ಡದು, ಎಷ್ಟು ಜನ ಅವ್ರೆ. ಅವತ್ತು ನೀವು ಕರ್ಕೊಂಬಂದಿದ್ರಲ್ಲ, ಕೆಂಪು ಬಸ್ ಹತ್ತಿಸ್ಕೊಂಡು ಕರ್ಕೊಂಡೋದ್ರಲ್ಲ, ಹಂಗೆ ಐತಿ ಈ ಪ್ಯಾಟೆನೂ. ಹಂಗೆ ಐತೆ. ಈಗ ನಾವು ಹೆಂಗ್ ವಾಪಸ್ ಹೋಗ್ಬೇಕು ಹೇಳು? ನಿನಗೆ ಗೊತ್ತಾ ಹೆಂಗ್ ವಾಪಸ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು? ಕೆಂಪು ಬಸ್ ಹತ್ಕೊಂಡ್ಬಂದ್ವಲ್ವಾ, ಕೆಂಪು ಬಸ್ ಹತ್ಕೊಂಡೆ ನೀನು ಹೋಗ್ಬೇಕು. ನಮ್ಮೂರ ಹೆಸ್ರೇನು ಹೇಳು? ಊರ ಹೆಸರು ಊರು. ಒಳ್ಳೆ ಸಂದಾಗಿ ತಿಳ್ಕೊಂಡಿದೀಯ ಎಲ್ಲನೂ. ಇಷ್ಟು ತಿಳ್ಕೊಬಿಟ್ರೆ ಸಾಕು, ಆರಾಮಾಗಿ ನೀನು ಊರಿಗೆ ಬರ್ಬೋದು. ಆರಾಮಾಗಿ ಊರಿಗೆ ಬರ್ಬೋದು. ಸರಿ ಬಾ, ಇಲ್ಲೆಲ್ಲ ಓಡಾಡ್ಕೊಂಡು ನಿಂಗೆ ಏನು ಬೇಕೋ ಎಲ್ಲ ತಿನ್ನೋದು ಅದು ಇದು ಎಲ್ಲನೂ ಕೊಡಿಸ್ತೀನಿ. ಏನು ಬೇಕೋ ಕೇಳು, ತಿನ್ಕೊಂಬಿಟ್ಟು ಅಮ್ಮವ್ರ ಮನೆಗೆ ಬರೋ ಅಷ್ಟೊತ್ತಿಗೆ ಬಿರ್ನೆ ನಾವು ಮನೆಗೆ ಹೋಗ್ಬಿಡ್ಬೇಕು. ಸರಿ ಆಂಟಿ, ಆಯಿತು. ಯಪ್ಪ, ಅವ್ನು ಅಲ್ಲೇ ಬಿಟ್ಬಿಟ್ಟು ಬಂದೆ. ಅಪ್ಪ ಶಿವ, ಸದ್ಯ ಇಲ್ಲಿಂದ ನಾನು ಹೋಗ್ಬಿಟ್ರೆ ಸಾಕು. ನಾನು ಎಲ್ಲೂ ಬಂದಿದ್ದೀನಿ ಅಂತ ನನಗೆ ಗೊತ್ತಿಲ್ವಲ್ಲ. ಹೆಂಗೋ ಯಾವ್ದನ್ನ ಬಸ್ ಹಿಡ್ಕೊಂಡು ಹೊಂಟೋಗ್ಬಿಡೋಣ. ಎಂಟಿ ಅದು ಎಂಟಿ ನನ್ನೇ ಬಿಟ್ಬಿಟ್ಟು ನೀನು ಹೊಂಟೈತಿದ್ಯಲ್ಲ ಎಂಟಿ. ನನಗೆ ಎಷ್ಟು ಭಯ ಆಯಿತು ಗೊತ್ತಾ? ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಎಷ್ಟು ಭಯ ಆಯಿತು ಗೊತ್ತಾ? ನಾನಂತೂ ಹೊತ್ಕೊಂಡೆ ನೀನು ಬಂದ್ಬಿಟ್ಟೆ. ಇವನನ್ನು ಬಿಟ್ಟು ಹೋಗೋಣ ಅಂದರೆ ಆಗ್ತಾನೆ ಇಲ್ವಲ್ಲ. ಇವನು ಹೆಂಗೆ ಓಡ್ಬಿಟ್ಟು ಬಂದ? ಅಲ್ಲಿ ಕೊಡಿಸ್ಬಿಟ್ಟು ಇಡ್ಲಿ ಕೊಡಿಸ್ಬಿಟ್ಟು ಬಂದಿದ್ನಲ್ಲ. ಅಯ್ಯೋ, ನೀನು ಇಡ್ಲಿ ತಿಂತಿದ್ಯಾ? ನಂಗಿಲ್ಲ ಹೊಸಿ ಕೆಲಸ ಇತ್ತು. ನೀನು ತಿಂತಾ ಇರಲಿ, ಆಮೇಕಿಂದ ಬಂದು ಕರ್ಕೊಂಡು ಹೋಗೋಣ ಅಂತ ಬರೋ ಅಷ್ಟೊತ್ತಿಗಾಗಲೇ ನೀನು ನೋಡಿ ಬಂದ್ಬಿಟ್ಟ. ಇಡ್ಲಿ ತಿಂತ ಇಲ್ವೋ?
ಇಲ್ಲ, ಏನು ತಿನ್ಲಿಲ್ಲ. ಅಯ್ಯಪ್ಪ ಅಲ್ಲಿ ನೋಡು ಅಯ್ಯಮ್ಮ ಒಯ್ತಾವಳು ನಿನ್ ಜೊತೆ ಬಂದೋಳು ಅಂತ ಹೇಳುದ್ನ, ಅದಕ್ಕೆ ಒಂದೇ ಉಸಿರುನ ಓಡ್ ಬಂದ್ಬಿಟ್ಟೆ ಎಂಟಿ. ನನ್ನ ಒಬ್ನೇ ಬಿಟ್ಟು ಹೋಗ್ಬೇಡ, ನೀನು ಎಲ್ಲೋಗೋದ್ರೂ ಅಲ್ಲೂ ಕರ್ಕೊಂಡು ಹೋಗು. ಕರ್ಕೊಂಡು ಹೋಗ್ತೀನಿ, ಇನ್ನೊಂದ್ಸಲ ಬಿಟ್ಬಿಟ್ಟು ಹೋಗಲ್ಲ ಬಿಡು. ನನ್ನ ಕರ್ಮಕ್ಕಿಷ್ಟು, ಇವ್ನು ಎಲ್ಲಿ ಬಿಟ್ಟರು ಹಿಂದೆ ಕಡೆ ಬೆನ್ಗತ್ತಿರ ಬೇತಾಡೋ ಥರ ಬಿದ್ದವನಲ್ಲಪ್ಪ. ನನಗಂತೂ ತಲೆನೋವು ಬಂದ್ಬಿಟ್ಟೈತೆ. ಹೇ ಅಲ್ಲಿ ನೋಡು ಎಷ್ಟು ಚೆನ್ನಾಗವೆ ವಾಚುಗಳೆಲ್ಲನೂ. ಐ ಹ್ಞೂ ಎಂಟಿ, ನಿನಗೆ ಬೇಕಾ ಕೊಡಿಸ್ಲಾ? ಹ್ಞೂ ಎಂಟಿ ತಗೊಳ್ಳೋಣ. ಸರಿ ಬಾ ಒಳಗಡೆ ಹೋಗ್ಬಿಟ್ಟು ವಾಚುಗಳು ಹೆಂಗವೆ ಅಂತ ನೋಡೋಣ. ಹಾ ಸರಿ ಆಯ್ತು. ಇಲ್ಲಿ ನೋಡು ಈ ವಾಚ್ ಚೆನ್ನಾಗೈತಲ್ವಾ? ಹಾ ಇದು ನೋಡಿ ಚೆನ್ನಾಗೈತೆ. ಹ್ಞೂ ಎಂಟಿ. ಅಣ್ಣ ಅದು ತೋರಿಸು. ವಾಚ್ ನೋಡ್ಕೊಂಡು ಇಲ್ಲೇ ಬಿದ್ದಿರು ಮಗನೇ, ಇಲ್ಲೇ ಬಿದ್ದಿರು. ಎಂಟಿ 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 ಎಲ್ಲೋದ್ಲು ನನ್ನ ಎಂಟಿ? ಕಾಣಿಸ್ತಾನೆ ಇಲ್ಲ. ನಾನು ಬಿಟ್ಬಿಟ್ಟು ಎಲ್ಲೋದ್ಲು? ಅಕ್ಕ ನನ್ನ ಜೊತೆ ವಾಚ್ ತಗೊಳಕ್ ಬಂದ್ಲಲ್ಲ ನನ್ನ ಹೆಂಡತಿ, ಎಲ್ಲಿ ಕಾಣ್ತಾನೆ ಇಲ್ಲ, ಎತ್ತೊಂಟೋಗ್ಬಿಟ್ಲು. ರೀ ನಮ್ಗೆಲ್ಲ ಗೊತ್ತಿಲ್ಲ ಎಲ್ಲೋದ್ರು ಅಂತ ಹೇಳ್ಬಿಟ್ಟು, ವಾಚ್ ಬೇಕಾದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಹೋಗ್ತಾ ಇರಿ. ನನ್ನ ಹೆಂಡತಿ ಕಾಣ್ತಾನೆ ಇಲ್ಲ. ನನ್ನನ್ನು ಒಬ್ಬನೇ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಲು. ಎಲ್ಲೋದ್ಲು ಅಂತ ನನಗೆ ಗೊತ್ತಾಯ್ತಿಲ್ಲ. ನಾನು ಆಗ್ಲೇ ಹೇಳಿದ್ದೆ ನನ್ನ ಹೆಂಡತಿಗೆ, ನನ್ನನ್ನು ಕರ್ಕೊಂಡೋಗಿ ಎಲ್ಗನ ಹೋಗ್ಬೇಕಾರೆ ಅಂತ. ಈಗ ಎಲ್ಲಿಗೆ ಹೋದ್ಲು? ನಾನು ಇವಾಗ ಒಬ್ಬನೇ ಹೆಂಗಿರ್ಲಿ ಇಲ್ಲಿ? ಎಂಟಿ ನಾನು ಇಲ್ಲಿಂದ ಬಿಟ್ಬಿಟ್ಟು ನಾನು ಬೇರೆ ಕಡೆಗೆ ಹೋಗ್ಬಿಟ್ರೆ ಎಂಟಿ ಆಮೇಲೆ ನಾನು ಇಲ್ಲಿಗೆ ನೆನೆಯ ಹುಡಿಕೊಂಡು ಬಂದ್ಬಿಡ್ತಾಳೆ. ಬೇಡ ನಾನು ಎಂಟಿ ಬರೋ ಗಂಟ ನಾನು ಇಲ್ಲೇ ಇರ್ತೀನಿ. ಅವಳು ಏನೋ ತಗೊಬಿಟ್ಟು ಬರೋಕೆ ಹೋಗಿರ್ತಾಳೆ ಅನ್ನಿಸ್ತದೆ. ಅವಳು ತಗೊಬಿಟ್ಟು ಬರೋ ಗಂಟ ಇಲ್ಲೇ ನಿಂತ್ಕೊಂತೀನಿ ನಾನು. ಇಲ್ಲೇ ಅವಳು ಬಿಟ್ಬಿಟ್ಟು ಹೋಗಿದ್ದು ನನ್ನ ಇಲ್ಲೇ ನಿಂತ್ಕೊಂತೀನಿ, ಇಲ್ಲೇ ಬತ್ತಾಳ ಅವಳು ಅಂತ ನಂಗೆ ಸಂದಾಗ ಗೊತ್ತು. ಅಕ್ಕ ನಾನು ಎಂಟಿ ನೋಡಿದ್ರಾ? ಹೊಟ್ಟೆ ಅಲ್ಲ, ನನ್ನ ಹೆಂಡತಿ ನೋಡ್ದ ಅಕ್ಕ. ನನ್ನ ಹೆಂಡತಿ ನನ್ನ ಜೊತೆ ಇಲ್ಲ, ಕಾಣ್ತಾ ಇಲ್ಲ, ಎಲ್ಲೋದ್ಲ ಗೊತ್ತಿಲ್ಲ. ನನ್ನ ಹೆಂಡತಿ ಬೇಕು. ನಾನ್ಸೆನ್ಸ್, ಯಾರು ನನ್ನ ಕಷ್ಟ ಕೇಳೋರೇ ಇಲ್ವಲ್ಲ. ನಮ್ಮೂರಿಗೆ ಹೆಂಗು ವಾಪಸ್ ಹೋಗೋದಿವಾಗ. ಅಣ್ಣ ನನ್ನ ಹೆಂಡತಿ ನೋಡಿದ್ರಾ? ಯಾರಪ್ಪ ನೀನು? ಯಾರ ಹೆಂಡತಿ? ನನ್ನ ಹೆಂಡತಿನ ನೋಡಿದ್ರಾ? ನೋಡಪ್ಪ ಇಲ್ಲಿ ನೀನು ಹೆಂಡತಿ ಅಂತ ಹೇಳ್ಬಿಟ್ಟು ಯಾರು ಗೊತ್ತಾಗ್ತೈತೆ? ಬರೀ ಹೆಂಡತಿ ಅಂದ್ರೆ ಹೆಂಗ್ ಗೊತ್ತಾಗ್ತೈತೆ? ಇದು ದೊಡ್ಡ ಸಿಟಿ ಅಲ್ವಾ, ಇಲ್ಲಿ ಯಾರನ್ನೂ ಗೊತ್ತಾಗಲ್ಲಪ್ಪ. ಯಾಕೆ ಹಿಂಗ್ ಅಳ್ತಾ ಇದೆಯಲ್ಲ? ನನ್ನ ಹೆಂಡತಿ ಪ್ಯಾಟೆ ನೋಡೋಣ ಅಂತ ಕರ್ಕೊಂಡು ಬಂದ್ಬಿಟ್ಟು ನನ್ನ ಒಬ್ಬನೇ ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟವಳೆ. ಎಲ್ಲೋದ್ಲು ಅಂತಾನೆ ಗೊತ್ತಾಯ್ತಿಲ್ಲ ಕಣಣ್ಣ. ಅವಾಗಿಂದ ಕಾಯ್ತಾ ಇವನಿ, ನನ್ನ ಹೆಂಡತಿ ಬರಲೇ ಇಲ್ಲ. ಈಗ ವಾಪಸ್ ಊರಿಗೆ ಹೋಗ್ಬೇಕು ನಾನು ಊರಿಗೆ ಹೋಗ್ಬೇಕು. ಈಗ ಹೆಂಗೆ ಹೋಗ್ಬೇಕು ಅಂತಲೂ ಗೊತ್ತಾಯ್ತಿಲ್ಲ ಕಣಣ್ಣ. ನನ್ನ ಹೆಂಡತಿ ಜೊತೆಗೆ ಹೋಗೋಣ ಅಂತ ಹೇಳಿದ್ಲು, ಅದಕ್ಕೆ ಕರ್ಕೊಂಡು ಹೋಯ್ತಾಳೆ ಅಂತ ಇಲ್ಲೇ ನಿಂತ್ಕೊಂಡಿದ್ದೀನಿ. ಬರಲೇ ಇಲ್ಲ ಅವಳು. ಅಲ್ಲಪ್ಪ ನೀನು ಕಳ್ದೋಗಿದ್ಯೋ ಇಲ್ಲ ಹೆಂಡತಿ ಕಳ್ದೋಗೋಳು? ನಂಗೆ ಒಂದು ಗೊತ್ತಾಗ್ತಿಲ್ವಲ್ಲ. ಸರಿ ನಿಮ್ಮೂರು ಯಾವುದು? ನಿಮ್ಮೂರಿಗೆ ನಾನು ಬಸ್ ಹತ್ತಿಸ್ತೀನಿ. ಊರು ಎಲ್ಲೋ ಪಾಪ ಪೆದ್ದು ಅನ್ನಿಸ್ತೈತೆ, ಇಲ್ಲ ತಲೆ ಸರಿ ಇಲ್ಲ ಅನ್ನಿಸ್ತೈತೆ. ಏನೇನೋ ಕೇಳಿದ್ರೆ ಏನೇನೋ ಹೇಳ್ತಾವನಲ್ಲ. ಅಲ್ಲ ಕಣಪ್ಪ ನಾನು ಕೇಳಿದ್ದು ಅದನ್ನೇನೆ, ಊರು ಯಾವುದು ಅಂತ. ನಮ್ಮೂರು ಹೋಗ್ಲಿ. ಹೆಂಗ್ ಬಂದೆ ನೀನು? ಕೆಂಪು ಬಸ್ ಹತ್ಕೊಂಡು ಬಂದೆ. ಈಗ ಮತ್ತೆ ಊರಿಗೆ ಹೋಗಕ್ಕೆ ದಾರಿ ಎಲ್ಲ ಗೊತ್ತಾ ನಿಂಗೆ? ಕೆಂಪು ಬಸ್ ಹತ್ಕೊಂಡು ಹೋಗ್ಬೇಕು. ಅಯ್ಯೋ ನಿನಗೆ ಕೆಂಪು ಬಸ್ ಹತ್ಕೊಂಡು ಹೋಗ್ಬೇಕು ಅಂತಂದ್ರೆ ಯಾರಿಗೂ ಗೊತ್ತಾಗಲ್ಲ ಕಣಪ್ಪ. ನೀನು ಯಾವ ಊರು ಎಲ್ಲಿಂದ ಬಂದೆ ಅಂತ ಹೇಳಿದ್ರೆ ನಾವು ಯಾವುದೋ ಒಂದು ಬಸ್ ಹತ್ತು ಕಳಿಸ್ತೀವಿ. ನಿಂಗೆ ಊರ ಹೆಸರೇ ಗೊತ್ತಿಲ್ಲ ಅಂತಂದ್ರೆ ಊರು ಅಂತಂದ್ರೆ ಊರೇ, ಮತ್ತೆ ಊರಿಗೊಂದು ಹೆಸರು ಇರುತ್ತಲ್ಲ, ಆ ಹೆಸರು ಯಾವುದು ಅಂತ ಕೇಳ್ತಾ ಇರೋದು ನಾನು. ಊರು ಅಂದರೆ ಊರೇ ಅಷ್ಟೇ ಗೊತ್ತಿರೋದು ನನಗೆ. ಕೆಂಪು ಬಸ್ ಹತ್ಕೊಂಡು ಹೋಗೋದು ನನಗೆ ನಮ್ಮ ಅವ್ವ ಎಲ್ಲ ನೆನಪಾಯ್ತಾವ್ರೆ. ನನ್ನ ಹೆಂಡತಿ ನನ್ನ ಮದುವೆ ಮಾಡ್ಕೊಂಡ್ಲು, ಆಮೇಲೆ ಬೈತಾ ಇದ್ಲು. ಇವಾಗ ಬಿಟ್ಬಿಟ್ಟು ಹೋಗ್ಬಿಟ್ಲು. ಬತ್ತಾಳೆ ಅಂತ ಆಗಿಂದ ಕಾಯ್ತಾ ಇವನಿ, ಬರಲೇ ಇಲ್ಲ. ನಮ್ಮ ಅವ್ವ ಬೇಕಿತ್ತು ನನಗೆ. ನಮ್ಮ ಅವ್ವ ಎಲ್ಲೈತೋ ಏನೋ. ನಮ್ಮ ಊರು ಕರ್ಕೊಂಡೋಗಿ ಅಣ್ಣ. ನೋಡಪ್ಪ ನಿಮ್ಮ ಊರಿಗೆ ನಾನು ಕರ್ಕೊಂಡು ಹೋಗ್ತೀನಿ, ಆದರೆ ಊರ ಹೆಸರು ಗೊತ್ತಿರಬೇಕಲ್ಲ. ನಿಂಗೆ ಊರ ಹೆಸರೇ ಗೊತ್ತಿಲ್ಲ. ಊರ ಹೆಸರು ಊರು ಕಣಣ್ಣ. ಉಫ್ ಯಪ್ಪ ನಂಗೆ ತಲೆನೋವು ಬಂದ್ಬಿಡ್ತು. ಇವನನ್ನು ಹೆಂಗಪ್ಪ ಪಾಪ ಇವನು ಊರಿಗೆ ಸೇರಿಸೋದು? ನನಗೂ ತಲೆ ಕೆಟ್ಟೋಗೈತಲ್ಲ. ಇವನು ಊರಿಗೆ ಸೇರಿಸೋ ಅಷ್ಟೊತ್ತಿಗೆ ಅಷ್ಟೇ ಕತೆ ನಂದು. ಪಾಪ ಏನು ಮಾಡೋಕ್ಕಾಗ್ತೈತೆ ಬಿಡು, ನಾನು ಹೊರಟು ಬಿಡ್ತೀನಿ.